ಆತ್ಮೀಯರೇ, ಆರೋಗ್ಯಕ್ಕಾಗಿ ಆಯುರ್ವೇದ ಕಾರ್ಯಕ್ರಮಕ್ಕೆ ವಿಶ್ವವಾಣಿ ಹೆಲ್ತ್ ಚಾನಲ್ ನೋಡ್ತಕ್ಕಂತಹ ಎಲ್ಲ ನೋಡುಗರಿಗೆ ಸ್ವಾಗತ. ಇವತ್ತಿನ ವಿಷಯ, ಮಕ್ಕಳಲ್ಲಿ ಪದೇ ಪದೇ ಶೀತ ಯಾಕೆ ಬರ್ತದೆ. ಈ ವಿಷಯವಾಗಿ ನಾನು ಡಾಕ್ಟರ್ ಮಲ್ಲಿಕಾರ್ಜುನ ಡಂಬಳ, ಶ್ರೀ ಪರಮಹಂಸ ಅಥವಾ ಆಯುರ್ಧಾಮದಿಂದ. ನಮ್ಮೊಟ್ಟಿಗಿದ್ದಾರೆ ಡಾಕ್ಟರ್ ವಿದ್ಯಾ, ಬೆಂಗಳೂರು ಕೇಂದ್ರದ ಪ್ರಧಾನ ವೈದ್ಯೆ. ಬನ್ನಿ ಪ್ರಶ್ನೋತ್ತರಗಳನ್ನು ತೆಗೆದುಕೊಳ್ಳೋಣ. ನಮಸ್ತೆ ಸರ್. ನಮಸ್ತೆ ಮಾ. ಸರ್, ಈಗ ಮಕ್ಕಳಿಗೆ ನೆಗಡಿ ಶೀತ ತಿಂಗಳುಗಳ ಕಾಲದವರೆಗೂ ಕಂಟಿನ್ಯೂಸ್ ಆಗಿ ಬರುತ್ತೆ. ಇದು ಬರೋದಕ್ಕೆ ಕಾರಣ ಏನು ಸರ್? ಓಕೆ, ಮಕ್ಕಳಿಗೆ ಮೊದಲನೇದಾಗಿ ಶೀತ ನೆಗಡಿ ಕೆಮ್ಮು ಯಾಕೆ ಬರುತ್ತೆ, ಬಂದರೆ ಯಾಕೆ ಒಂದು ತಿಂಗಳಗಟ್ಟಲೆ ಇರ್ತದೆ ಅಂತ. ಸೊ ಕನಿಷ್ಠ 10 ದಿನ ಇರ್ತದೆ, ಮತ್ತೆ ಬಿಡ್ತು ಅಂತಂದಂಗೆ ಮತ್ತೆ ಬರ್ತದೆ. ಮೊದಲಿಗೆ ಮಕ್ಕಳಿಗೆ ಯಾಕೆ ಶೀತ ನೆಗಡಿ ಕೆಮ್ಮು ಜಾಸ್ತಿ ಅಂತ ನೋಡೋಣ. ಮಕ್ಕಳು ಕಫ ಜಾಸ್ತಿ ಇರತಕ್ಕಂತಹ ವಯಸ್ಸು. ಆಯುರ್ವೇದದಲ್ಲಿ 3 ವಯಸ್ಸನ್ನು ಹೇಳ್ತಾರೆ, ಅಂದರೆ ಬಾಲ್ಯ, ಮಧ್ಯಮ ವಯಸ್ಸು ಮತ್ತು ವೃದ್ಧಾಪ್ಯ ಅಂತ. ಬಾಲ್ಯದಲ್ಲಿ ಕಫ ಪ್ರಧಾನವಾಗಿರ್ತದೆ, ಮಧ್ಯಮದಲ್ಲಿ ಪಿತ್ತ ಪ್ರಧಾನವಾಗಿ ಮತ್ತು ವಾರ್ಧಕ್ಯದಲ್ಲಿ ವಾತ ಪ್ರಧಾನವಾಗಿರ್ತಕ್ಕಂಥ ಕಾಯಿಲೆಗಳಿರ್ತದೆ. ಸೊ ಮಕ್ಕಳಿಗೆ ಶೀತ ನೆಗಡಿ ಬರ್ತದೆ ಅಂದರೆ ಕಫ ಜಾಸ್ತಿ ಇರ್ತದೆ ಅವರಿಗೆ, ಸರಳವಾಗಿ ಅದು ಶೀತ ನೆಗಡಿ ಕೆಮ್ಮಿಗೆ ಟರ್ನ್ ಆಗುತ್ತೆ. ಈಗ ನಾವು ವಿಚಾರ ಮಾಡಬೇಕಾಗಿರೋದು ಏನು ಅಂದರೆ, ಮಕ್ಕಳಿಗೆ ಬರ್ತದೆ, ಅದು ಎಲ್ಲ ಮಕ್ಕಳಿಗೂ ಕನಿಷ್ಠ 4 ವರ್ಷದ ಒಳಗಿನ ಮಕ್ಕಳಿಗೆ ಸ್ವಲ್ಪ ಜಾಸ್ತಿ ಇರ್ತದೆ, 4 ರಿಂದ 8 ವರ್ಷದ ಮಕ್ಕಳಿಗೆ ಸ್ವಲ್ಪ ಮಧ್ಯಮ ಪ್ರಮಾಣದಲ್ಲಿರ್ತದೆ, 8 ರಿಂದ 12 ವರ್ಷದ ಮಕ್ಕಳಿಗೆ ಸ್ವಲ್ಪ ಕಡಿಮೆ ಪ್ರಮಾಣದಲ್ಲಿ ಆದರೂ ಬಂದೇ ಬರ್ತದೆ ಶೀತ ನೆಗಡಿ. 12 ವರ್ಷದ ನಂತರ ಸಾಮಾನ್ಯವಾಗಿ ಅದು ಬರಲ್ಲ. ಇದು ಯಾಕೆ ಬರ್ತದೆ ಅಂದರೆ, ಮೊದಲನೇದಾಗಿ ನಮ್ಮ ಇಮ್ಯುನಿಟಿನ ಜಾಸ್ತಿ ಮಾಡೋದಕ್ಕೆ. ಮಕ್ಕಳಿಗೆ ಹೊಸ ಹೊಸ ವೈರಸ್ಗಳು ಇರ್ತದೆ. ನಾವೆಲ್ಲ ವೈರಸ್ಗಳಿಗೆ ಎಕ್ಸ್ಪೋಸ್ ಆಗಿಬಿಟ್ಟಿದ್ದೇವೆ ಆಲ್ರೆಡಿ. ಕೆಲವು ಹೊಸ ವೈರಸ್ಗಳಿಗೆ ಈಗಿನ ಜನಿಸಿದ ಮಕ್ಕಳು ವೈರಸ್ಸಿಗೆ ಎಕ್ಸ್ಪೋಸ್ ಆಗ್ತಾರೆ. ಇಮಿಡಿಯೇಟಾಗಿ ಅದಕ್ಕೆ ಇಮ್ಯುನಿಟಿ ತೊಗೊಳೋದಕ್ಕೋಸ್ಕರ ಅದು ನೆಗಡಿ ರೂಪದಲ್ಲಿ ಬರ್ತದೆ. ಇಮ್ಯುನಿಟಿ ಬಂತಾ ಮತ್ತು ಅದೇ ವೈರಸ್ ಬಂತು ಅಂದರೆ ಮಗುಗೇನು ತೊಂದರೆ ಆಗೋದಿಲ್ಲ. ಸೊ ಇದಕ್ಕೋಸ್ಕರ ಬರ್ತದೆ. ಆದರೆ ಇದು ಸಾಮಾನ್ಯ ಮತ್ತು ಬರಲೇಬೇಕಾದಂತಹ ವಿಧಾನ. ಆದರೆ ಈಗ ಆಗ್ತಾ ಇರೋದೇನು ಅಂದರೆ, ಬಂತು ಅಂದರೆ ತುಂಬ ಸಮಯ ಇರ್ತದೆ, ಮತ್ತೆ ರಿಪೀಟ್ ಆಗ್ತದೆ, ಅದೇ ವೈರಸ್ಸಿಂದ ಮತ್ತೆ ತೊಂದರೆ ಆಗ್ತದೆ. ಇದು ಯಾಕೆ ಅನ್ನೋ ಪ್ರಶ್ನೆ. ನಾನು ಪದೇ ಪದೇ ವಿಡಿಯೋದಲ್ಲಿ ಅಥವಾ ಪಬ್ಲಿಕ್ ಅವೇರ್ನೆಸ್ ಕೊಡುವಾಗ ಹೇಳ್ತಾ ಇರ್ತೇನೆ, ಈ ಪ್ಲೇಟ್ ಮೇಲೆ ಒಂದು ಬೆಲ್ಲವನ್ನು ಇಟ್ಬಿಟ್ಟು ಸ್ವಲ್ಪ ಹೊತ್ತು ಸುಮ್ಮನೆ ಇದ್ದರೆ ಇರುವೆಗಳು ಬಂದುಬಿಡ್ತದೆ. ಇರುವೆ ಯಾಕೆ ಬಂತು ಅಂತ ಪ್ರಶ್ನೆ. ಈಗ ನೆಗಡಿ ಯಾಕೆ ಬಂತು ಅಂತ. ಬೆಲ್ಲ ಇಟ್ಟವ್ರು ಯಾರು? ಬೆಲ್ಲ ತೆಗೆದುಬಿಟ್ರೆ ಇರುವೆ ಬರೋ ಸಾಧ್ಯತೆಯೇ ಇಲ್ಲ. ಹಾಗೆ ಪದೇ ಪದೇ ನೆಗಡಿ ಯಾಕೆ ಬಂತು ಅಂದರೆ, ಆ ವೈರಾಣುಗಳಿಗೆ ಈ ಮಗುವಿನ ಶರೀರದಲ್ಲಿ ಊಟ ಸಿಗ್ತಾ ಇದೆ, ಅದಕ್ಕದು ಬರ್ತದೆ. ಪಕ್ಕದಲ್ಲಿ ನಿಲ್ತಕ್ಕಂಥ ಇನ್ನೊಂದು ಮಗುಗೆ ಆ ವೈರಾಣುಗೆ ಊಟ ಸಿಗ್ತಾ ಇಲ್ಲ, ಪಕ್ಕದಲ್ಲೇ ಇದ್ರೂ ಅವನಿಗೆ ಬರಲ್ಲ. ಸೊ ಏನು ಮಾಡಬೇಕಾಗಿದ್ರೆ, ವೈರಸ್ ಕೊಲ್ಲೋದಕ್ಕೆ ಔಷಧಿ ಹಾಕೋಣ, ವೈರಸ್ಗಳು ಸಿಗದೇ ಇರೋ ರೀತಿಯಲ್ಲಿ ಮಾಸ್ಕ್ ಹಾಕ್ಕೊಂಡಿರೋಣ, ಯಾವಾಗಲೂ ಮಗುನ ಆಟ ಆಡ್ದಂಗೆ ಮನೆ ಒಳಗೆ ಇಟ್ಕೊಳ್ಳೋಣ. ಏನು ಮಾಡೋಣ, ಎಲ್ಲದಕ್ಕೂ ಎಕ್ಸ್ಪೋಸ್ ಆಗಲೇಬೇಕು. ಇಮ್ಯುನಿಟಿ ಬರಬೇಕು ಅಂದರೆ ಎಕ್ಸ್ಪೋಸ್ ಆಗಲೇಬೇಕು. ಕೋವಿಡ್ ಕೂಡ ಅದು ಹೋಗಿದ್ದು ಹೇಗೆ ಗೊತ್ತಾ, ಎಲ್ಲರೂ ಎಕ್ಸ್ಪೋಸ್ ಆದ್ರಷ್ಟೇ. ಎಲ್ರಿಗೂ ಕೋವಿಡ್ ಬಂತು, ನನಗೆ ಬಂದಿಲ್ಲ ಅಂತ ಹೇಳ್ಕೊಬೋದು, ಬಟ್ ಆ್ಯಂಟಿಜನ್ ಚೆಕ್ ಮಾಡಿ ನೋಡಿ ಬ್ಲಡ್ಡಲ್ಲಿ ಎಲ್ರಿಗೂ ಒಂದು ರೌಂಡ್ ಬಂದೋಯ್ತು. ಸೊ ಇಮ್ಯುನಿಟಿ ತಂತಾನೆ ಮಾಸ್ ಇಮ್ಯುನಿಟಿ ಡೆವಲಪ್ ಹಾಕ್ಕೊಂಡು ಹೋಯ್ತು. ಹಾಗೆ ಮಕ್ಕಳಿಗೆ ಇಮ್ಯುನಿಟಿ ಡೆವಲಪ್ ಆಗಬೇಕು ಅಂದರೆ ವೈರಸ್ ಬರಬೇಕು, ಆದರೆ ಅದು ರೋಗವಾಗಿ ಮಾರ್ಪಾಡಾಗಬಾರ್ದು. ರೋಗವಾಗಿ ಮಾರ್ಪಾಡಾಗಲಿಕ್ಕೆ ಕಾರಣ ಏನಂದರೆ, ಈ ಮಗುವಿನಲ್ಲಿ ಆ ವೈರಸ್ಗೆ ಯಥೇಚ್ಛವಾಗಿ ಊಟ ಸಿಗ್ತಾ ಇದೆ, ಹಾಗಾಗಿ ಅದು ಬೆಳ್ಕೊಂಡು ವೃದ್ಧಿ ಆಗ್ತಾ ಇದೆ. ಸೊ ನಮ್ಮ ಇಮ್ಯುನಿಟಿಗಿಂತ ಅದು ಪ್ರಬಲವಾಗಿ ಇದೆ ಅಂತ. ಸೊ ಇಮ್ಯುನಿಟಿನೇ ಪ್ರಧಾನವಾಗಿ ಕಾರಣ ಆಗಿ ಕೂತ್ಕೋತದೆ ಇಲ್ಲಿ. ಹಾಗಾಗಿ ಈ ಇಮ್ಯುನಿಟಿಗೆ ಏನು ಮಾಡಬೇಕು ಅಂತ ಎರಡನೇ ಪ್ರಶ್ನೆ. ಏನು ಮಾಡಬೇಕು ಇಮ್ಯುನಿಟಿಗೆ? ಮೊದಲನೇದಾಗಿ ಅದಕ್ಕೆ ಬೇಕಾದಂಥ ಊಟ ಕೊಡಬಾರ್ದು, ಅದು ಮೊದಲೇ ಕೆಲಸ. ಈ ಡಾಕ್ಟ್ರು ಅಂದರೆ, ಕಾಯಿಲೆ ಬಂತು ಅಂತ ಡಾಕ್ಟ್ರ್ ಹತ್ರ ಬರ್ತೀರಿ, ಆದರೆ ಪ್ರತಿ ಶರೀರದಲ್ಲೂ ಕೂಡ ಇಂಟರ್ನಲ್ ಡಾಕ್ಟರ್ಸ್ ಅಂತ ಇದ್ದಾರೆ. ಅವರು ಹೋರಾಟ ಮಾಡೋಕ್ಕೆ ರೆಡಿ ಇರ್ತಾರೆ, ಯಾವಾಗಲೂ ಗನ್ ಹಿಡ್ಕೊಂಡೇ ರೆಡಿ ಇರ್ತಾರೆ. ಇಂಟರ್ನಲ್ ಡಾಕ್ಟರ್ಸ್ ಅವ್ರನ್ನ ನಾವು T ಸೆಲ್ ಅಂತ ಕರಿತೀವಿ, B ಸೆಲ್ ಅಂತ ಕರಿತೀವಿ. ಅಂದರೆ ಇಮ್ಯುನಿಟಿನ ಟ್ರಿಗರ್ ಮಾಡ್ಕೊಂಡು ರೆಡಿನೇ ಇರ್ತಾರೆ, ಟ್ರಿಗರ್ ಮಾಡಿ ಶೂಟ್ ಮಾಡಾಕೋದು. ಯಾವುದಾದ್ರು ಬರಲಿ, ಅದು ವೈರಸ್ ಬರ್ತದೋ, ಬ್ಯಾಕ್ಟೀರಿಯಾ ಬರ್ತದೋ, ಇನ್ನೊಂದು ಮತ್ತೊಂದು ಏನು ಬರ್ತದೋ ಅದನ್ನು ಯಾಕೆ ಬಂದಿನಿ ಅಂತೇಳಿ ಈವನ್ ಕ್ಯಾನ್ಸರ್ ಸೆಲ್ ಬಂದರೂ ಕೂಡ ಅದನ್ನು ಜೀರ್ಣ ಮಾಡಾಕ್ಬಿಡ್ತದೆ. ಅಂತಹ ಇಮ್ಯುನಿಟಿ ಸೆಲ್ಗಳು ಈ ಬಾಡಿಲಿ ಹೇಗಿರ್ತದೆ, ಮಕ್ಕಳ ಬಾಡಿಲಿ ಹೇಗಿರ್ತದೆ ಅಂದರೆ, ತುಂಬ ಬೇಗ ರಿಯಾಕ್ಟ್ ಮಾಡೋದಕ್ಕೆ ರೆಡಿ ಇರೋಂಗೆ ಇರ್ತದೆ. ಯಾಕೆ? ಆ ಇಮ್ಯುನಿಟಿ ಸೆಲ್ಗೆ ಬೇಕಾಗಿರ್ತಕ್ಕಂಥ ಫುಡ್ಡು ಮಕ್ಕಳಲ್ಲಿ ಸಾಕಷ್ಟು ಇರ್ತದೆ, ಅದನ್ನೇ ಕಫ ಅಂತ ಕರೆಯೋದು. ರೆಡಿ ಇರ್ತದೆ, ಅವನ್ನೆಲ್ಲೋ ಅಟ್ಯಾಕ್ ಮಾಡ್ಕೊಂಬಿಟ್ಟು ಮೂಗಿನಿಂದ ಹೊರಗೆ ಹೋಗುವಂಥದ್ದು. ಅದೆಲ್ಲ ಅಟ್ಯಾಕ್ ಮಾಡ್ಕೊಂಡು ಕಫ ಆಗಿ ಏನದು ವಾಂತಿಯಿಂದನೋ ಅಥವಾ ಕೆಮ್ಮಾಗಿನೋ
ಅದೆಲ್ಲ ಹೊರಗೆ ಹೋಗುವಂಥದ್ದು. ಈ ಥರದೊಂದು ವ್ಯವಸ್ಥೆ ಶರೀರದೊಳಗೆ ಇರ್ತದೆ. ಸೊ ಈ ಸೆಲ್ಗಳಿಗೆ ನಾವು ಸರಿಯಾದ ಆಹಾರವನ್ನು ಕೊಟ್ಟರೆ ಆ ಸೆಲ್ಗಳೇ ಅದನ್ನು ನೋಡ್ಕೊಳ್ತದೆ. ಅವರೇ ಇಂಟರ್ನಲ್ ಡಾಕ್ಟರ್ಸ್, ಎಕ್ಸ್ಟರ್ನಲ್ ಡಾಕ್ಟರ್ಸ್ ಬೇಕಾಗಲ್ಲ, ಎಕ್ಸ್ಟರ್ನಲ್ ಔಷಧಿಗಳು ಬೇಕಾಗಲ್ಲ. ಏನು ಹಾಗಾದರೆ ಇಮ್ಯುನಿಟಿ ಜಾಸ್ತಿ ಆಗೋದಕ್ಕೆ ಬೇಕಾದಂತಹ ಆಹಾರವನ್ನು ಏನು ಕೊಡೋಣ ಅಂತ ಪ್ರಶ್ನೆ ಬರುತ್ತೆ. ಸೊ ಯಾವ ಆಹಾರ ಇಮ್ಯುನಿಟಿ ಕೊಡ್ತದೆ? ಮಕ್ಕಳು ಅಂದರೆ ಪದೇ ಪದೇ ತಿಂತಾ ಇರೋದು ಕಾಮನ್, ಹೌದಾ? ಆವಾಗ ಕುರಿ ತಿಂತು ಹೊರೆ ಹುಲ್ಲು ಅಂತಾರಲ್ಲ, ಅಂದರೆ ದೊಡ್ಡ ಹೊರೆ ಹುಲ್ಲನ್ನು ಆವಾಗ ತಿಂದು ಖಾಲಿ ಮಾಡಿಬಿಡ್ತದೆ. ಹಾಗೆ ಮಕ್ಕಳು ಆವಾಗ ಅಡ್ಡಾಡ್ಕೊಂತಾನೆ ದೊಡ್ಡವ್ರಿಗಿಂತ ಜಾಸ್ತಿ ತಿಂತಾರೆ. ಯಾಕೆ? ಅವ್ರ ಶರೀರ ವೃದ್ಧಿ ಆಗ್ತಾ ಇರ್ತದೆ, ವರ್ಧನೆ ಆಗ್ತಾ ಇರ್ತದೆ, ಬೆಳೀತಾ ಇರ್ತದೆ. ಹಾಗಾಗಿ ಅದು ಕಾಮನ್ನಾಗಿ ಅದನ್ನು ತಿಂತಾ ಇರ್ತವೆ ಮಕ್ಕಳು. ನಾವು ಏನು ಕೊಡಬೇಕು ಏನು ಕೊಡಬಾರ್ದು ಅನ್ನೋ ಪ್ರಜ್ಞೆ ನಮಗೆ ಬೇಕು. ಇವತ್ತು ಕೊಡ್ತಕ್ಕಂಥ ಆಹಾರಗಳಲ್ಲಿ 90% ಆಹಾರಗಳನ್ನು ಅಶುದ್ಧವಾಗಿ ಅದನ್ನು ಕೆಡಿಸಿ ಇಮ್ಯೂನ್ ಸೆಲ್ಗೆ ಶಕ್ತಿ ಇಲ್ದಂಗೆ ಮಾಡುವಂಥ ಆಹಾರವನ್ನು ತುಂಬಿ ಕೊಡ್ತಾ ಇದ್ದೀವಿ. ಅನಿವಾರ್ಯವಾಗಿ ಈ ಟಿ ಸೆಲ್ ಆಗಿ ಬಿ ಸೆಲ್ ಆಗಲಿ ಆ್ಯಕ್ಟಿವ್ ಆಗೋದಕ್ಕಿಂತ ಹೈಪರ್ ಆ್ಯಕ್ಟಿವ್ ಆಗಿ ಕೂತ್ಕೊಳ್ತಾ ಇದ್ದಾರೆ. ಹೈಪರ್ ಆ್ಯಕ್ಟಿವ್ ಅಂದ್ರೇನು? ಈಗ ಸೀನ್ ಬರ್ತದೆ ಅಕ್ಷಿ ಅಂತ, ಹೌದಾ? ಯಾವಾಗ ಬರ್ತಿತ್ತು ಸೀನು? ಹಿಂದೆ ಒಂದು 29 ವರ್ಷಕ್ಕೆ ಹಿಂದೆ ಹೋಗ್ಬಿಡಿ. ನಾನು ಚಿಕ್ಕನಿದ್ದಾಗ ಸೀನ್ ಯಾವಾಗ ಬರ್ತಿತ್ತು? ಏನೋ ಹೋಗ್ಬೇಕು ಒಳಗೆ, ಗುಳುಗುಳು ಅನ್ಬೇಕು, ಅಕ್ಷಿ ಅಂದ್ಬಿಟ್ಟು 1 ಅಥವಾ 2 ಅಕ್ಷಿ ಬಂದರೆ ಅದು ಹೊರಗೆ ಬಂತು, ಹೋಯ್ತು ಅಲ್ಲಿಗೆ. ಇವತ್ತು ಹೇಳಿ ನೋಡೋಣ, ಸಣ್ಣ ಡಸ್ಟ್ ಬಂತು ಅಂದ್ಕೊಳ್ಳಿ, ಸೀನ್ ಎಷ್ಟೊತ್ತಿರ್ತದೆ? ಆ ಡಸ್ಟ್ ಹೋಗೋವರೆಗೂ ಇರ್ತದೆ, ಹೋದ್ಮೇಲೂ ಇರ್ತದೆ. ಡಸ್ಟ್ ಹೋದ್ಮೇಲೂ ಕೂಡ ಮಧ್ಯಾಹ್ನದವರೆಗೂ ಸೀನ್ತಾನೇ ಇರೋದು. ಸ್ವಲ್ಪ ಹೊಗೆ ಬಂತ, ಯಾವುದಾದ್ರೂ ಒಂದು ಊದಿನ ಕಡ್ಡಿ ಹೊಗೆ ಬಂತ, ಒಂದು ಸರಿ ಹೊಗೆ ತೊಗೊಂಡಿದ್ದಷ್ಟೇ ಸೀನ್ ಸ್ಟಾರ್ಟ್ ಆಯಿತು ಅಂದರೆ ಆ ಊದಿನ ಕಡ್ಡಿ ಆರಿಸಿದ್ರು ಕೂಡ ಒಂದು 2-3 ತಾಸು ಸೀನೋದೆ. ಬೆಳಗ್ಗೆ ಸ್ವಲ್ಪ ತಣ್ಣನ ಗಾಳಿ ಹೋಯ್ತಾ ಮತ್ತೆ ಇಮಿಡಿಯೇಟ್ ರೆಡಿ ಆಗಬೇಕಿಲ್ಲ, ಮಧ್ಯಾಹ್ನ ತನಕ ಸೀನ್ತಾನೇ ಇರೋದು. ಯಾಕೆ ಅಂದರೆ ಹೈಪರ್ ಆ್ಯಕ್ಟಿವ್ ಆಗ್ತಾ ಇದೆ. ಹೈಪರ್ ಆ್ಯಕ್ಟಿವ್ ಅಂದರೆ 1 ಸೆಲ್ ಬರೋ ಜಾಗದಲ್ಲಿ 10 ಸೆಲ್ ಬರೋದು, 10 ಬರೋ ಜಾಗದಲ್ಲಿ 1000 ಬಂದು ಕೂತ್ಕೊಳ್ಳೋದು. ಇಮ್ಯೂನ್ ಸೆಲ್ಗಳು ಒಬ್ಬ ಸೈನಿಕ ಸಾಕಾಗಿತ್ತು, 16 ಸೆಲ್ಗಳು ಬರುವಂಥದ್ದು. ಹೀಗೆ ಯಾಕೆ ಟ್ರಿಗರ್ ಆಗ್ತಾ ಇದೆ ಇಮ್ಯುನಿಟಿ ಅಂತಂದರೆ, ನಾವು ಕೊಡ್ತಕ್ಕಂಥ ಆಹಾರ ಹೇಗಿದೆ ಅಂದರೆ ಅದನ್ನು ಏನು ಕನ್ಸಿಡರ್ ಮಾಡುತ್ತೆ ಬಾಡಿ. ನಾವು ತಿಂತಕ್ಕಂಥ ಆಹಾರ ಹೇಳ್ತೀನಿ, ಆಹಾರಗಳೇನು ಅಂತ ಏನಂತ ಕನ್ಸಿಡರ್ ಮಾಡುತ್ತೆ ಅಂದರೆ, ಏನೋ ವಿಷ ಬಂತು ಅಂತ, ಏನೋ ಆಹಾರ ಹೊಟ್ಟೆ ಹೋದ ತಕ್ಷಣ ಏನೋ ವಿಷ ಬಂದ್ಬಿಟ್ಟಿದೆ ಅಂತ ಬಾಡಿ ರೆಡಿ ಆಗುತ್ತೆ. ಅಂದರೆ ನಾವು ಎಂಥ ಆಹಾರವನ್ನು ತಿಂತಾ ಇದ್ದೀವಿ. ಯಾಕೆ ಈ ರೀತಿ ಆಹಾರವನ್ನು ಮಗು ಕೇಳುತ್ತೆ ಕೊಡಬೇಕು, ನಾವು ತಿಂದೇ ಇದ್ದರೂ ನಡೀತದೆ, ಮಕ್ಕಳಿಗೆ ಕೊಡಬೇಕಾ ಕೊಡಬಾರ್ದಾ? ಸರಿ, ಯಾವ ಆಹಾರಗಳು? ನಾನು ಒಂದು ಕೇಸ್ ಶೀಟನ್ನು, ನಮ್ಮದೇ CRF ಇದೆ, ಈ ಉದಾಹರಣೆಯನ್ನು ತೊಗೊಂಡು ಕೇಳ್ತೀನಿ. ಇವತ್ತೇ ಒಂದು ಕೇಸ್ ಶೀಟನ್ನು ನೋಡಿದೆ. ಸೇಮ್ ಕೇಸ್ ಶೀಟ್ ತೊಗೋತೀನಿ. ಇವ್ರ ಹೆಸರು ಅದೆಲ್ಲ ಡಿಸ್ಕ್ಲೋಸ್ ಮಾಡೋದು ಬೇಡ. ರಿಪೀಟೆಡ್ ಕೋಲ್ಡ್, ಕಾಫ್, ಸ್ನೀಸಿಂಗ್, ಇಯರ್ ಪೇನ್, ಬ್ಲಾಕೇಜ್ ಇನ್ ಇಯರ್, ನೋಸ್ ಸಿನ್ಸ್ ಚೈಲ್ಡ್ಹುಡ್. ಏಜು 49 ವರ್ಷ ಅವ್ರಿಗೆ ಬಂದಿದ್ದಾರೆ. ಸಿನ್ಸ್ ಚೈಲ್ಡ್ಹುಡ್ಡಿಂದನೂ ಇಲ್ಲಿವರೆಗೂ ಇವು ರಿಪೀಟೆಡಾಗಿ ಇರ್ತವೆ. ಕೋಲ್ಡ್ ಆಗಲಿ, ಕಾಫ್ ಆಗಲಿ, ಸ್ನೀಸಿಂಗ್ ಆಗಲಿ, ಇಯರ್ ಪೇನು, ಬ್ಲಾಕ್ ಆಗೋದು, ಮೂಗು ಸುರಿಯೋದು, ಇದೆಲ್ಲ ಇದೆ. DNS ಆಗಿತ್ತು ಅಂತ ಆಪರೇಷನ್ ಮಾಡಿಸಿದ್ರು, ಏನೂ ಉಪಯೋಗ ಆಗಿಲ್ಲ. ಕೋಲ್ಡ್ ಕಾಫ್ಗೆ ಆ್ಯಂಟಿಬಯೋಟಿಕ್ ತೊಗೊಳ್ಳೋದು, ಗ್ಯಾಸ್ಟ್ರೈಟಿಸ್ ಆಗೋದು, ಆ್ಯಂಟಿಬಯೋಟಿಕ್ ಇದೆಲ್ಲ ರಿಪೀಟ್ ಆಗಿದೆ. ನಾನು 3 ಪ್ರಶ್ನೆ ಕೇಳಿದೆ ಅವ್ರಿಗೆ. ಸ್ವೀಟ್ ಜಾಸ್ತಿ ತಿಂತೀರಾ? ಹೌದು, ಸ್ವೀಟ್ ಜಾಸ್ತಿ ತಿಂತಾರೆ. ಬಾಳೆಹಣ್ಣು? ಬಾಳೆಹಣ್ಣು ಇಲ್ಲದೆ ಜೀವನನೇ ಇಲ್ಲ ಸರ್, ಚೆನ್ನಾಗಿ ತಿಂತೀನಿ ಬಾಳೆಹಣ್ಣು. ಮೊಸರು? ಅದು ಹೀಟ್ ಆಗುತ್ತಲ್ಲ ಸರ್, ಮೊಸರು ದಿನ ತಿಂತೀವಿ, ಸಾಕಲ್ಲ? ಈ ಮೂರೇ ವಿಷಯ ಪ್ರಶ್ನೆ ಕೇಳೋದು ವಿಷಯ. ಇದೇ ಇಂಪಾರ್ಟೆಂಟ್. ಅಂದರೆ ಪ್ರಶ್ನೆ ಪರೀಕ್ಷೆ ಅಂತ ಆಯುರ್ವೇದದಲ್ಲಿ ಒಂದಿದೆ. ಏನು ಪ್ರಶ್ನೆ ಕೇಳಬೇಕು ಅಂತ ಗೊತ್ತಿರಬೇಕು. ಈ ಶೀತ ವಿಷಯಕ್ಕೆ ಸಂಬಂಧಪಟ್ಟಂಗೆ ನಮ್ಮ ಕೇಳಿದ 3 ಪ್ರಶ್ನೆಗಳಿಗೆ ಸ್ಪಷ್ಟವಾಗಿ ಅವ್ರಿಗೆ ಇದನ್ನು ಯಾರು ಹೇಳಲಿಲ್ಲ ಇಷ್ಟು ವರ್ಷ ಅಂತ, 49 ವರ್ಷ. ಸೊ ಓವರ್ ಪೀರಿಯಡ್ ಆಫ್ 49 ವರ್ಷದವರೆಗೂ ಯಾರು ಹೇಳಿಲ್ಲ ಅಂದರೆ ಇನ್ನು ಯಾರು ಹೇಳಬೇಕು? ಸೊ ನಿಮ್ಮ ಮಗುಗೆ ನೀವು ಬಾಳೆಹಣ್ಣು ಕೊಡ್ತಾ ಇದ್ದೀರಾ, ಕಡ್ಡಾಯವೇ ಫಸ್ಟು ನಿಲ್ಲಿಸಿ. ಇವಾಗ ಬಾಳೆಹಣ್ಣು ಒಳ್ಳೆಯದು ಅಂತ ಹೇಳ್ತಾರೆ, ಯಾವಾಗಲೂ ತಿಂತಾರೆ ಅಂತ ಹೇಳ್ತಾರೆ. ಬಾಳೆಹಣ್ಣು ಜೀರ್ಣಕ್ಕೆ ಒಳ್ಳೆಯದು ಅಂತ ಎಲ್ಲಿ ಹೇಳಿದ್ರೆ ಜೀರ್ಣಕ್ಕೆ ಒಳ್ಳೆಯದು ಬಾಳೆಹಣ್ಣು ಅಂತ? ಬಾಳೆಹಣ್ಣು ಕದಲಿ ನ ಕದಾಚನಃ ಅಂತ ಹೇಳ್ತಾರೆ, ಅಂದರೆ ತಿನ್ನಬಾರ್ದಂಥ ಹಣ್ಣುಗಳಲ್ಲಿ ಅದು ಒಂದು ಅಂತ. ಇವತ್ತು ಬಿಡಿ, ಅದು ಇನ್ನೊಂದು ಸ್ವಲ್ಪ ಹಾಳು ಮಾಡಿಟ್ಟಿದ್ದಾರೆ ಅದನ್ನು. ಅದು ಹಣ್ಣೇ ಅಲ್ಲ, ಕಾಯಿ ತೊಗೊಂಡ್ಬಿಟ್ಟು ಯಾವುದೋ ಕೆಮಿಕಲಲ್ಲಿ ಇದ್ಬಿಟ್ಟು ತೆಗೆದುಬಿಟ್ರೆ ನಾಳೆ ಬೆಳಗ್ಗೆ ಹಣ್ಣಾಗಿರ್ತದೆ. ಅದು ಇನ್ನೊಂದು ಸ್ವಲ್ಪ ಹಾಳು. ಸೊ ಕದಲಿನ ಯಾವಾಗ ತಿನ್ನಬೇಕು ಅದು ತಿನ್ನೋದಕ್ಕೂ ಆಚಾರ್ಯ ಹೇಳಿದ್ದಾರೆ. ತಿನ್ನಬಾರ್ದು ಅಂತ ಹೇಳಿದರೆ ಗರ್ಭಾಶಯದ ವಿಕಾರ ಇದ್ದಾಗ ತಿನ್ನಬೇಕು ಅಂತ ಹೇಳ್ತಾರೆ. ಅವನ್ನ ಒಣಗಿಸ್ಕೊಂಡು ತಿನ್ಬೇಕು, ಇದೆಲ್ಲ ಬೇರೆ ಬೇರೆ ವಿಷಯ ಇದೆ. ಆದರೆ ಮಕ್ಕಳಿಗೆ ಯಾಕೆ ಕೊಡಬಾರ್ದು? 12 ವರ್ಷದವರೆಗೂ, ಕನಿಷ್ಠ 12 ವರ್ಷದವರೆಗೂ ಬಾಳೆಹಣ್ಣನ್ನು ಯಾಕೆ ಕೊಡಬಾರ್ದು ಮಕ್ಕಳಿಗೆ? ಕೇಳಿ ಕಫಜ ಕಾಲ, ಕಫಜ ವಯಸ್ಸು ಅದು. ನೀವು ಬಾಳೆಹಣ್ಣನ್ನು ತಿನ್ನಿಸಿದ್ರಿ ಅಂತ ಇಟ್ಕೊಳ್ಳಿ, ಅದು ಯಾರಾದರೂ ಬಾಳೆಹಣ್ಣು ಜ್ಯೂಸನ್ನು ಮಾಡೋದಕ್ಕಾಗತ್ತಾ? ಬಾಳೆಹಣ್ಣನ್ನು ಮಿಕ್ಸಿಗೆ ಹಾಕಿ ಏನಾದ್ರು ಮಾಡಿ ಅದನ್ನು ನೀರಾಗಿ ಜ್ಯೂಸ್ ಮಾಡಬೇಕಾಗತ್ತಾ? ಖಂಡಿತ ಆಗೋಲ್ಲ. ಬಾಳೆಹಣ್ಣು ನೀವೇನು ಮಾಡಿದ್ರು ಅದು ನೀರಾಗಿ ಜ್ಯೂಸ್ ಆಗೋದು ಏನದು ಅಂಟ್ಕೊಳ್ಳೋ ಥರನೇ ಇರ್ತದೆ. ಯಾವುದೇ ಆಹಾರ ಶರೀರದೊಳಗೆ ಅದು ಜ್ಯೂಸ್ ಆಗಿ ಕನ್ವರ್ಟ್ ಆಗಿಯೇ ಅಬ್ಸರ್ವ್ ಆಗುವಂಥದ್ದು. ಕರುಳುಗಳಲ್ಲಿ ವಿಲ್ಲೈಸ್ ಅಂತ ಎಲ್ಲ ಇರ್ತದೆ,
ಅದನ್ನು ಅಬ್ಸರ್ವ್ ಆಗ್ಬೇಕಂದ್ರೆ ಹೇಗೆ? ನೀವು ಗಿಡಗಳಿಗೆ ಗೊಬ್ಬರವನ್ನು ಹಾಕಿದರೆ ಗೊಬ್ಬರ ಯಥಾವತ್ತು ಅಬ್ಸರ್ವ್ ಆಗಲ್ಲ, ಅದು ಲಿಕ್ವಿಡ್ ಆಗುತ್ತೆ, ಮೊದಲು ನೀರಾಗುತ್ತೆ, ಹೌದಾ? ಗೊಬ್ಬರ ಕರಗತ್ತೆ, ಕರಗಿ ಅದರಲ್ಲಿ ಮಾಲಿಕ್ಯೂಲ್ಸ್ ಎಲ್ಲ ಬಿಡುಗಡೆ ಆದಮೇಲೆ ಬೇರು ಅದನ್ನು ಹೀರ್ಕೊಂಡು ಮರಗಳಿಗೆ ಸಿಗ್ತದೆ. ಇಲ್ಲ ಗಿಡಗಳಿಗೆ ನಾನು ಗೊಬ್ಬರ ಹಾಕ್ತೀನಿ ನೀರೇ ಹಾಕಲ್ಲ ಅಂದರೆ ಸುಟ್ಕೊಂಡು ಹೋಗುತ್ತೆ ಗಿಡ. ಗೊಬ್ಬರ ಹಾಕಿ ನೀರು ಹಾಕಿಲ್ಲ ಅಂದರೆ, ಹೌದಾ? ಯಾಕಂದರೆ ಡಿಸಾಲ್ವ್ ಆಗಲಿಲ್ಲ ಅಂದರೆ. ಅದೇ ರೀತಿ ಬಾಳೆಹಣ್ಣು ಕೂಡ ಡಿಸಾಲ್ವ್ ಆಗಿ ಜ್ಯೂಸ್ ಆಗೋದೇ ಇಲ್ಲ. ಅದು ಏನಾಗುತ್ತೆ? ಎರಡು ಕಾರಣ. ಒಂದು, ಅದು ಅಬ್ಸರ್ವ್ ಆಗೋದಿಲ್ಲ, ಅದು ಬಿಟ್ಬಿಡೋಣ. ಎರಡನೇದು, ಊಟ ಮಾಡಿದ ಊಟನೂ ಕೂಡ ಜೀರ್ಣ ಆಗೋಕ್ಕಿಂತ ಮೊದಲು ತಳ್ತಾ ಹೋಗ್ತದೆ. ಇದು ಮೆಕ್ಯಾನಿಕಲ್ ಪ್ರೆಷರ್. ಜೀರ್ಣ ಅಂದರೆ ನಾವು ಬೇದಿ ಆಗೋದು ಅಂತ ಅಂದ್ಕೊಂಡಿದ್ದೀವಿ. ಹಾಗಲ್ಲ, ಜೀರ್ಣ ಅಂದರೆ ಹೊಟ್ಟೆ ಖಾಲಿ ಇರೋದು ಅಂತ. ಸೊ ಬೇದಿ ಆಗೋದನ್ನು ಜೀರ್ಣ ಸರಿ ಅಂತ. ಬಾಳೆಹಣ್ಣು ತಿಂದುಬಿಟ್ರೆ ಬೇದಿ ಆಗುತ್ತೆ ಅಂದ್ಕೊಳ್ಳೋಣ. ಹೇಗಾಗುತ್ತೆ? ಪೋಷಕಾಂಶಗಳನ್ನು ಅದು ಹೀರ್ಕೋಬೇಕು ಅಂತ ಕರುಳು ರೆಡಿ ಇರ್ತದೆ, ಇದು ಕೆಳಗೆ ಪುಷ್ ಮಾಡುತ್ತೆ. ಅದು ರೆಡಿ ಇರ್ತದೆ, ಇದು ಪುಷ್ ಮಾಡುತ್ತೆ. ಊಟ ಮಾಡಿದ ಆಹಾರದಲ್ಲಿರ್ತಕ್ಕಂಥ ಪೋಷಕಾಂಶಗಳನ್ನು ತೊಗೊಂಡು ಕೆಳಗೆ ಹೋದರೆ ಮಗುಗೆ ಇಮ್ಯುನಿಟಿ ಎಲ್ಲಿಂದ ಬರಬೇಕು? ಬಾಳೆಹಣ್ಣು ಏನೂ ಕೊಡಲಿಲ್ಲ, ಊಟ ಮಾಡಿದ್ದನ್ನು ಅದು ಜೀರ್ಣ ಮಾಡೋಕ್ಕೆ ಬಿಡಲಿಲ್ಲ. ಹಾಗಾಗಿ ಇದನ್ನು ಗುರು ಅಂತ ಕರಿತೀವಿ ಆಯುರ್ವೇದದಲ್ಲಿ. ಗುರು ಅಂದರೆ ಜೀರ್ಣಕ್ಕೆ ಸಹಾಯಕಾರಿ ಅಲ್ಲ ಅಂತ, ಜೀರ್ಣ ಆಗೋದಕ್ಕೆ ಬಿಡಲ್ಲ ಅಂತ. ಸೊ ತಾನೂ ಆಗಲ್ಲ, ಊಟ ಮಾಡಿದ್ದನ್ನು ಜೀರ್ಣ ಆಗೋಕ್ಕೆ ಬಿಡಲ್ಲ. ಇದನ್ನೇನಾಗಬೇಕು? ಇಮ್ಯುನಿಟಿ ಖಂಡಿತ ಕಡಿಮೆ ಆಗ್ತಾ ಹೋಗ್ತದೆ. ಆವಾಗ ಕಫ ತಂತಾನೆ, ಜಾಸ್ತಿ ಇರುವಂಥ ಕಫ ತಾನೇ ಉಳ್ಕೊಳ್ತದೆ, ತಾನೇ ಹಾಗೇ ಇರ್ತದೆ. ಅಂದರೆ ಕಫ ಎಲ್ರಿಗೂ ಬೇಕು, ನಮಗೂ ಇರ್ತದೆ, ವಯಸ್ಸಾದವ್ರಿಗೂ ಇರ್ತದೆ, ಮಕ್ಕಳಿಗೂ ಇರ್ತದೆ ಕಫ. ಅದು ಕಫ ಬರಲಿಲ್ಲ ಅಂದರೆ, ಅನ್ನನಾಳ ಬಾಯಿಯಿಂದ ಹಿಡಿದು ಮೂಗಿನಿಂದ ಹಿಡಿದು ಹಸಿ ಇರಲಿಲ್ಲ ಅಂದರೆ, ಬಾಯಿ ಒಣಗ್ತು ಅಂದರೆ ಉಸಿರಾಡೋಕ್ಕಾಗುತ್ತೆ ನಮಗೆ? ಬರಲೇಬೇಕು, ಅದು ಕಫ ಬರ್ತಾನೆ ಇರಬೇಕು. ಇಲ್ಲೆಲ್ಲ ಟ್ರ್ಯಾಕ್ಯದಲ್ಲಿ ಕಫ ಇದ್ರೇ ಅದು ಗಾಳಿ ಸರಳವಾಗಿ ಹೋಗೋದು. ಆ ಕಫ ಉತ್ಪತ್ತಿ ಆಗುತ್ತೆ, ರಕ್ತ ಅದನ್ನು ಎಳ್ಕೊಂಡು ಹೋಗುತ್ತೆ. ಕಫ ಉತ್ಪತ್ತಿ ಆಗುತ್ತೆ, ರಕ್ತ ಎಳ್ಕೊಂಡು ಹೋಗ್ತಾ ಇರ್ತದೆ. ಸೊ ಈ ರಕ್ತ ಎಳ್ಕೊಳ್ಳೋಂಥ ಸಾಮರ್ಥ್ಯ ಇರಲಿಲ್ಲ ಅಂದರೆ ಕಫ ಅಲ್ಲೇ ಉಳ್ಕೊಳ್ತದೆ. ಪ್ರತಿದಿನ ಅದು ಪ್ರತಿ ಕ್ಷಣ ಕಫ ಬರಬೇಕು, ಬ್ಲಡ್ ಅದನ್ನು ಎಳ್ಕೊಂಡು ಹೋಗ್ಬೇಕು, ಮತ್ತೆ ಹೊಸ ಕಫ ಬರಬೇಕು. ಯಾಕೆ? ಈ ಗಾಳಿ ಒಣಗಿಸ್ಬಾರ್ದಲ್ವಾ? ನೋಡಿ, ಬಾಯಿ ಒಣಗಿದ್ರೆ ಎಷ್ಟು ಕಷ್ಟ ಆಗುತ್ತೆ, ಮೂಗು ಒಣಗಿದಾಗ ಎಷ್ಟು ಕಷ್ಟ ಆಗುತ್ತೆ ಅನುಭವಿಸಿದಿರಿ. ಹಾಗಾಗಿ ಅದು ಒಣಗಬಾರ್ದು ಅಂತ ಹಸಿ ಇಟ್ಟೇ ಇರ್ತದೆ. ಹಸಿ ಒಂದೇ ಅಲ್ಲ, ಒಂದ್ಸರಿ ಹಸಿ ಬಂದುಬಿಟ್ರೆ ಅದೇ ಇರೋಲ್ಲ ಪರ್ಮನೆಂಟಾಗಿ. ಯಾಕಂದರೆ ಅದು ಈ ಗೇರ್ ಆಯಿಲಲ್ಲೋ ಇಂಜಿನ್ ಆಯಿಲಲ್ಲೋ ಅದೇ ಆಯಿಲೇ ಯಾವಾಗಲೂ ಓಡಲ್ಲ, ಅದು ಸುಟ್ಟು ಹೋಗುತ್ತೆ. ಸ್ವಲ್ಪ ದಿನ ಓಡಿದ ಮೇಲೆ ಸುಟ್ಟು ಹೋಗುತ್ತೆ, ಹೊಸ ಚೇಂಜ್ ಮಾಡಬೇಕಲ್ಲ. ಹಾಗೆ ಕ್ಷಣಕ್ಕೂ ಇದು ಗಾಳಿಯಿಂದ ಬರ್ನ್ ಆಗ್ತಾ ಇರ್ತದೆ, ಗಾಳಿಯಿಂದ ಒಣಗ್ತಾ ಇರ್ತದೆ. ಆ ಕಫವನ್ನು ಹೀರ್ಕೊಂಡು ಹೋಗ್ಬೇಕು ಬ್ಲಡ್. ಈ ಮಕ್ಕಳಲ್ಲಿ ಈ ಹೀರ್ಕೊಂಡು ಹೋಗೋ ಸಮಸ್ಯೆ ಉಳ್ಕೊಂಡ್ಬಿಡ್ತದೆ, ಹೀರ್ಕೊಂಡು ಹೋಗಲ್ಲ, ಆವಾಗ ಕಫ ಅಲ್ಲೇ ಉಳ್ಕೊಳ್ತದೆ. ಒಂದನೇ ಕಾರಣ. ಮೊಸರು ಎರಡನೇದು. ಯಥೇಚ್ಛವಾಗಿ ಮೊಸರು ಕೊಡ್ತೀವಿ ಮಕ್ಕಳಿಗೆ. ಮೊಸರು ಪ್ರೋಬಯೋಟಿಕ್ಕು, ಇದು ಗುಡ್ ಬ್ಯಾಕ್ಟೀರಿಯಾ ಇರ್ತದೆ, ಒಳ್ಳೆಯದು ಅಂತ ಸಾಕಷ್ಟು ಜನ ಕೇಳಿಬಿಟ್ಟಿದ್ರಿ. ಆ ಕಮೆಂಟ್ಸಲ್ಲಿ ಕೆಲವು ಬರೀತಾರೆ, ಒಬ್ಬೊಬ್ರು ಒಂದೊಂದು ಹೇಳ್ತಾರೆ, ಏನು ಫಾಲೋ ಮಾಡಬೇಕು ಏನು ಬಿಡಬೇಕು ಅಂತ. ಮೊದಲು ಒಂದನ್ನು ಫಾಲೋ ಮಾಡಿ, ಅದು ಅಪ್ಲೈ ಆಗುತ್ತೆ, ಇಮಿಡಿಯೇಟಾಗಿ ಗೊತ್ತಾಗುತ್ತೆ. ಅದಾಯಿತು ಅಂದರೆ ಅದನ್ನು ಮುಂದುವರಿಸಿರಿ, ಅದು ಗೊತ್ತಾಗುತ್ತೆ. ಇಲ್ಲ ಅಂದರೆ ಏನೂ ಅರ್ಥ ಆಗೋದಿಲ್ಲ. ಫಾಲೋ ಮಾಡಲಿಲ್ಲ ಅಂತಂದರೆ ಏನೂ ಗೊತ್ತಾಗೋದಿಲ್ಲ. ಸೊ ಒಬ್ಬೊಬ್ರು ಒಂದು ಮೊಸರು ಒಳ್ಳೆಯದು ಅಂತ ಹೇಳ್ತಾರೆ ಅಂದರೆ ಬರೀ ಏನದು ಸಂಶೋಧನೆಯಿಂದ ಅಥವಾ ಬರೀ ಒಂದು ಕೆಮಿಕಲ್ ರಿಯಾಕ್ಷನ್ ಹೇಳಿಬಿಟ್ಟು ಬ್ಯಾಕ್ಟೀರಿಯಾ ಗುಡ್ ಬ್ಯಾಕ್ಟೀರಿಯಾ ಇರ್ತದೆ, ಹಾಗಾಗಿ ನಮಗೆ ಬೇಕು ಅದನ್ನು ತಿನ್ನಿ ಅಂತಂದು ಅಷ್ಟೇ ಹೇಳಿಬಿಟ್ರೆ ಅದು ಮುಗಿದೋಯ್ತು ಅಲ್ಲಿಗೆ. ಅದು ತಿಂದವರು ಹುಷಾರಾಗಿರ್ಬೇಕೇ ಇರಬಾರ್ದ? ಮಗು ಮೊಸರು ಕೊಟ್ಟಾದ್ಮೇಲೆ ಶೀತ ಆಗ್ತಾ ಇದೆ ಅಂದರೆ ನೀನು ಗುಡ್ ಬ್ಯಾಕ್ಟೀರಿಯಾ ಕೊಟ್ಟಿದ್ರು ಬ್ಯಾಡ್ ಬ್ಯಾಕ್ಟೀರಿಯಾ ಕೊಟ್ಟರೆ ಶೀತ ಆಗಬಾರ್ದಾಗಿತ್ತು. ಶೀತ ಆಗಿಲ್ಲ ಅಂದರೆ ದಟ್ಸ್ ಓಕೆ. ಮೊಸರು ಮಕ್ಕಳಿಗೆ ಕೊಡಬಾರ್ದಾ ಅಂತ. ಗುಡ್ ಬ್ಯಾಕ್ಟೀರಿಯಾ ಅನ್ನೋವಂಥವು ಮಕ್ಕಳಿಗೆ ಯಥೇಚ್ಛವಾಗಿರ್ತವೆ. ನೀವು ಅದರ ಅಗತ್ಯನೇ ಇಲ್ಲ ಎಕ್ಸ್ಟ್ರಾ ಲೋಡ್ ಮಾಡೋವಂಥದ್ದು. ದೊಡ್ಡ ಕರುಳಿದೆ, ದೊಡ್ಡ ಕರುಳಲ್ಲಿ ಬ್ಯಾಕ್ಟೀರಿಯಾ ಇರ್ತದೆ. ಎಷ್ಟು ಬೇಗ ಮಲ್ಟಿಪ್ಲೈ ಆಗ್ತವೆ ಅವೆಲ್ಲ ಅಂದರೆ, ಒಂದು 100 ಲೀಟ್ರ್ ಹಾಲಿಗೆ ಒಂದು ಸ್ವಲ್ಪ ಮೊಸರು ಹಾಕಿ ಬಿಟ್ಬಿಡಿ, ಬೆಳಗ್ಗೆಗೆ ಏನಾಗಿರ್ತದೆ ಅದು? ಇಡೀ ಹಾಲು ಮೊಸರಾಗಿರಲ್ವ? ಅಂದರೆ ಅಷ್ಟು 100 ಲೀಟ್ರ್ ಹಾಲನ್ನು ಮೊಸರು ಮಾಡೋ ಕೆಪಾಸಿಟಿ ಬ್ಯಾಕ್ಟೀರಿಯಾಗಳಿಗೆ 12 ತಾಸಿಗಿದೆ ಅಂದರೆ ನಿಮ್ಮ ಕರುಳಲ್ಲಿರ್ತಕ್ಕಂಥ ಬ್ಯಾಕ್ಟೀರಿಯಾ ಮಲ್ಟಿಪ್ಲೈ ಆಗಲ್ವಾ? ಆಗಕ್ಕೆ ಬರಲ್ವಾ? ಹಾಗೇ ಆಗುತ್ತೆ. ನೀವೇನು ಎಕ್ಸ್ಟ್ರಾ ಬ್ಯಾಕ್ಟೀರಿಯಾ ಕೊಡೋ ಅವಶ್ಯಕತೆ ಏನಿದೆ? 100 ಲೀಟ್ರು ಹಾಲನ್ನು ಮೊಸರು ಮಾಡೋಕ್ಕೆ 100 ಲೀಟ್ರ್ ಮೊಸರು ಹಾಕ್ತಾರೆ ಆಗತ್ತೆ? ಇಲ್ಲಿ ಇಷ್ಟು ಸಾಕಲ್ವಾ? ಸೊ ಒಂದು ಸ್ವಲ್ಪ ಬ್ಯಾಕ್ಟೀರಿಯಾ ಸಿಕ್ಕರೆ ಸಾಕು, ತಾನೇ ಅವು ಮಲ್ಟಿಪ್ಲೈ ಆಗುವಂಥ ಕೆಪಾಸಿಟಿನೇ ಇದೆ. ಹಾಗಾದ್ರೆ ಅದಕ್ಕೆ ಏನು ಮಾಡಬೇಕು ಅಂದರೆ, ಪಾತ್ರೆ ಸರಿಯಾಗಿರಬೇಕು, ಅಳ್ಳಾಡಿಸ್ದಂಗೆ ಇಡಬೇಕು, ಅದನ್ನು ಪದೇ ಪದೇ ಬಿಸಿ ಮಾಡಿ ಇಡಬಾರ್ದು. ಹಾಗೆ ಸುಮ್ಮನೆ ಇಟ್ಟರೆ ತಾನೇ ಮೊಸರು ರೆಡಿ ಆಗುತ್ತೆ. ಹಾಗೆ ದೊಡ್ಡ ಕರುಳಿಗೆ ಹೀಟನ್ನು ಆಗದಂಗಿದ್ರೆ, ದೊಡ್ಡ ಕರುಳಿನ ಆರೋಗ್ಯವನ್ನು ಚೆನ್ನಾಗಿ ಇಟ್ಕೊಂಡ್ರೆ, ಅಲ್ಲಿರ್ತಕ್ಕಂಥ ಒಂದು ಸಿಂಗಲ್ ಬ್ಯಾಕ್ಟೀರಿಯಾ ಲಕ್ಷ ಆಗೋದಕ್ಕೆ ನೀವು ಸಮ್ ಅವರ್ಸ್ ಸಾಕು. 2-3 ಅವರ್ಸಿಗೆ ಅವು ಲಕ್ಷ ಕೋಟಿ ಆಗಿರ್ತವೆ ಬ್ಯಾಕ್ಟೀರಿಯಾಗಳು. ಅದರ ಅವಶ್ಯಕತೆ ಇಲ್ಲ. ಹಿಂಗೆ ತಿನಿಸಿ ಕೊಡುವಂಥದ್ದಲ್ಲ ಅದು ಬ್ಯಾಕ್ಟೀರಿಯಾಗಳು ಯಾವಾಗಲೂ. ಹಾಗಾಗಿ ಮೊಸರಲ್ಲಿ ಗುಡ್ ಬ್ಯಾಕ್ಟೀರಿಯಾ ಹಂಗಲ್ಲ. ಮೊಸರು ತಿಂದರೆ ಏನಾಗುತ್ತೆ ಅಂದರೆ, ಅಗ್ನಿ ಮೇಲೆ ಬೆಂಕಿ ಮೇಲೆ ಮೊಸರು ಸುರಿದ್ರೆ ಏನಾಗುತ್ತೋ ಅದೇ ಆಗುತ್ತೆ. ಬೆಂಕಿ ಮೇಲೆ ಮೊಸರು ಸುರಿದ್ರೆ ಏನಾಗುತ್ತೆ ರೀ? ಆರೋಗುತ್ತೆ. ಹೋದ್ಮೇಲೆ ನಿಮ್ಮ ಅಕ್ಕಿ ಅನ್ನ ಆಗುತ್ತಾ? ರೊಟ್ಟಿ ಬೇಯುತ್ತಾ? ಏನೂ ಆಗೋದಿಲ್ಲ. ಹಾಗೆ ಅಗ್ನಿ ಮಗುಗೆ ಇಲ್ಲಿ ಮೇಲ್ಭಾಗದಲ್ಲಿ ಅಗ್ನಿ ಇರ್ತದೆ, ಅದ್ರ ಮೇಲೆ ನಾವು ಮೊಸರು ಸುರಿದ್ರೆ ಅದು ಜೀರ್ಣನೇ ಆಗೋಕ್ಕೆ ಬಿಡಲ್ಲ ಬೇರೆ ಆಹಾರವನ್ನು. ಏನಾಯ್ತು ಅವಾಗ? ಜೀರ್ಣ ಆಗಲಿಲ್ಲ ಅಂದ ತಕ್ಷಣ ಬೇರೆ ಆಹಾರ, ಬರೀ ಮೊಸರು ಒಂದೇ ಅಲ್ಲ,
ಯಾವುದೇ ಆಹಾರ ಜೀರ್ಣ ಆಗಲಿಲ್ಲ ಅಂದ ತಕ್ಷಣ ಅದು ಕಫ ಆಗಿ ಕನ್ವರ್ಟ್ ಆಗುತ್ತೆ. ಸೊ ಎಲ್ಲಿ ಹೋಗ್ಬೇಕದು? ಲಂಗ್ಸು, ಸೈನಸ್ಸು. ಸೊ ನಾನು ಕರುಳನ್ನು ಚೆನ್ನಾಗಿ ಇಟ್ಕೊಳ್ಳೋದೆ, ಇಲ್ಲಿಗಷ್ಟೇ ಔಷಧಿ ನಾನು ಸ್ಟೀಮ್ ತೊಗೋತೀನಿ, ಅರ್ಶಿನ ಹಾಕೋತೀನಿ, ಇನ್ನೇನೋ ಇಲ್ಲ ಅಷ್ಟೊಂದು ಹಿಂಗೆ ಮಾಡ್ಕೋತ ಹೋದರೆ ಲಂಗ್ಸು ಚೆನ್ನಾಗಿರಬೇಕು ಅಂದರೆ, ಅಥವಾ ರೆಸ್ಪಿರೇಟರಿ ಟ್ರ್ಯಾಕ್ ಚೆನ್ನಾಗಿರಬೇಕು ಅಂದರೆ ಡಿಯೋಡಿನಮ್ ಚೆನ್ನಾಗಿರಬೇಕು. ಡಿಯೋಡಿನಮ್ಗೆ ಮೊಸರು ಸುರಿದು ನೀವು ಯಾವ ಕಾರಣಕ್ಕೂ ಇದನ್ನು ಸರಿ ಮಾಡೋಕ್ಕಾಗಲ್ಲ. ಇದು ಎರಡನೇದು. ಮೂರನೇದು ಸ್ವೀಟ್ಸು. ಮಕ್ಕಳಿಗೆ ಸ್ವೀಟ್ ಬೇಕಾ ಬೇಡ? ಖಂಡಿತವಾಗ್ಲೂ ಬೇಕು. ಆಟ ಆಡೋಂಥ ಮಕ್ಕಳಿಗೆ, ಕುಣಿದಾಡ್ಕೊಂಡು ಬೆಳೆದಂಥ ಮಕ್ಕಳಿಗೆ ಮಧುರ ರಸವಾಗಿರ್ತಕ್ಕಂಥ ಆಹಾರ ಬೇಕು. ಆದರೆ ಇವತ್ತು ಸ್ವೀಟನ್ನು ಹೇಗೆ ಕೊಡ್ತೀವಿ ಗೊತ್ತಾ? ಅದು ಜೀರ್ಣನೇ ಆಗಬಾರ್ದು, ಆ ರೀತಿ ಕೊಡ್ತೀವಿ. ಹಾಲು ಸ್ವೀಟಾ? ಸುಮ್ಮನೆ ಹಾಲು ಕೊಟ್ಟರೆ ಆಯ್ತಪ್ಪ. ಅದನ್ನು ಕೋವಾ ಮಾಡಿ ಅದನ್ನು ಅಂದರೆ ಡೈಜೆಸ್ಟ್ ಆಗಲಿಲ್ಲದಂಗೆ ತಯಾರು ಮಾಡಿಬಿಟ್ಟು ಹಾಲಿನ ಉತ್ಪನ್ನಗಳು ಅನ್ನೋದು ಇಲ್ಲೇ ಇಲ್ಲ. ಹಾಲನ್ನು ಉತ್ಪನ್ನಗಳು ಅಂತೇನಿದೆ, ಹಾಲಿಗೆ ಮೊಸರು ಇದೆ, ಮೊಸರಿಗೆ ಮಜ್ಜಿಗೆ ಇದೆ, ಬೆಣ್ಣೆ ಇದೆ, ಮುಗೀತು ಅಲ್ಲಿಗೆ ಅದರದ್ದು. ತುಪ್ಪ ಆದಮೇಲೆ ಅಲ್ಲಿಗೆ ಅದರ ಕತೆ ಮುಗೀತು. ನಾವು ಹಾಲನ್ನು ಪನ್ನೀರ್ ಮಾಡಿ, ಪನ್ನೀರನ್ನು ಏನೋ ಚಂಪಾಕಲಿ ಮಾಡಿ, ಪನ್ನೀರನ್ನ ಇನ್ನೇನೋ ಮಾಡಿ ಅದನ್ನು ಕೆಡಿಸ್ಕೊಂಡು, ಹಾಲನ್ನು ವಿಕೃತಿಗಳು ಅಂತ ಕರಿತೀವಿ, ಇವನು ಕೆಡಿಸ್ಕೊಂಡು ಹಾಲನ್ನು ಕೋವಾ ಮಾಡಿ ಅದನ್ನು ಕೆಡಿಸ್ಕೊಂಡು ಕೋವಾ ಅಂದರೆ ಹೆವಿ ಟು ಡೈಜೆಸ್ಟ್, ಈ ಥರ ತಯಾರು ಮಾಡಿಕೊಂಡು ಅದನ್ನು ಕೊಟ್ಟರೆ ಈ ಥರ ಸ್ವೀಟ್ಗಳಿಂದ ಏನಾಯಿತು? ಕಫ ಹೆಚ್ಚಾಗೇ ಆಗುತ್ತೆ. ಮಗುಗೆ ಹಾಲು ಕೊಡ್ತೀರಾ? ಕೊಡಿ. ಪಾಯಸ ಮಾಡಿಕೊಡ್ತೀರಾ? ಕೊಡಿ. ಸೊ ಊಟ ಮಾಡೋದಕ್ಕೆ ಬೆಲ್ಲವನ್ನು, ಶುದ್ಧವಾದ ಆರ್ಗ್ಯಾನಿಕ್ ಬೆಲ್ಲ ತೊಗೊಂಡು ಪಾಯಸ ಮಾಡಿಕೊಡ್ತೀರಿ, ಏನೂ ತೊಂದರೆ ಇಲ್ಲ. ಅದು ಬಿಟ್ಟು ನಾವು ಸಕ್ಕರೆ, ಏನು ಸಕ್ಕರೆಗೂ ಬೆಲ್ಲಕ್ಕೆ ಎಷ್ಟು ಡಿಫ್ರೆನ್ಸ್ ಇದೆ? 55% ಸ್ವೀಟ್ ಇದೆ ಬೆಲ್ಲದಲ್ಲಿ, ಉಳಿದ 45% ಮಿನರಲ್ಸ್ ಇದೆ. ಐರನ್ ಇದೆ, ಕ್ಯಾಲ್ಶಿಯಂ ಇದೆ, ಮಲ್ಟಿಪಲ್ ಮಿನರಲ್ಸ್ ಇದ್ದಾವೆ, ಬೋನ್ಸ್ ಗಟ್ಟಿ ಆಗ್ತವೆ. ಎಲ್ಲಿ ತಿಂತೀರಿ ಬೆಲ್ಲನ? ಸಕ್ಕರೆ. ಸೊ ಈಗ ಸಿಗ್ತಕ್ಕಂಥ ಮಾರ್ಕೆಟಲ್ಲಿ ಇರ್ತಕ್ಕಂಥ ಬೆಲ್ಲ ಯಾವ್ದು ಗೊತ್ತಾ? ಸಕ್ಕರೆ ತೊಗೊಂಡು ಕರಗಿಸಿ ಅದಕ್ಕೊಂದಷ್ಟು ಬಣ್ಣ ಹಾಕಿ ಬೆಲ್ಲ ಅಂತ ಮಾಡಿರೋದು. ಇದಕ್ಕೆ ಬೆಲ್ಲ ಅಂತ ಹೆಂಗೆ ಕರೀತಾರೆ? ಹಾಗಾದ್ರೆ ಸಕ್ಕರೆಯಲ್ಲಿ ಏನಿದೆ? ಸಕ್ಕರೆಯಲ್ಲಿ ಬರೀ ಸಿಹಿ ಇದೆ ಅಷ್ಟೇ. ಡೈರೆಕ್ಟಾಗಿ ಸುಕ್ರೋಸ್ ಅಷ್ಟೇ ಇರೋದು, ಅದು 95%. ಅದು ಬಿಟ್ಟರೆ ಇನ್ನೇನು ಇಲ್ಲ. ಹಾಗಾಗಿ ಸಕ್ಕರೆ ಭಾಳ ಸಿಹಿ ಅನಿಸುತ್ತೆ, ಆ ಥರದ್ದು ತಿನ್ನಬಾರ್ದು. 55% ಸಿಹಿ ಇದೆಯಾ, ಇನ್ನು 45% ಮಿನರಲ್. ಬೆಲ್ಲ ತಿಂದು ನೋಡಿ, ಆ ಸಿಹಿ ಅನ್ಸಲ್ಲ. ನೀವು ಕಚ್ಚಿ ಬಾಯಲ್ಲಿ ಇಟ್ಕೊಂಡು ಬೆಲ್ಲ ಅದು ಒಡೆದೋಗುತ್ತೆ. ಯಾಕೆ? ಅದರಲ್ಲಿ ಸುಣ್ಣದ ಅಂಶ ಇರ್ತದೆ, ಕ್ಯಾಲ್ಸಿಯಂ ಇರ್ತದೆ. ಸೊ ಮಗುಗೆ ಎಲ್ಲದೂ ಸಿಗ್ತದೆ. ಹಾಗಾಗಿ ಆ ಥರದ ಬೆಲ್ಲದಿಂದ ಪಾಯಸ ಮಾಡ್ತಿರೋ, ತಿನ್ನೋದಕ್ಕೆ ಕೊಡ್ತಿರೋ, ಹೇಗೆ ಕೊಡ್ತಿರೋ, ಆರ್ಗ್ಯಾನಿಕ್ ಬೆಲ್ಲ ಇರಬೇಕು. ಆ ಥರದನ್ನು ತಯಾರು ಮಾಡ್ಕೊಂಡು ಕೊಟ್ಟರೆ ಮಕ್ಕಳಿಗೆ ಸ್ವೀಟು ಖಂಡಿತವಾಗ್ಲೂ ಬೇಕು. ಅದು ಸಕ್ಕರೆ ಅಲ್ಲ, ಹಾಲನ್ನು ಕೆಡಿಸಿ ತಯಾರಿ ಸ್ವೀಟ್ಗಳನ್ನು ಮಾಡಿಬಿಟ್ಟು, ಸ್ವೀಟ್ ಅಂಗಡಿಗಳೆಲ್ಲ ಇದ್ದಾವಲ್ಲ, ತುಂಬ ದೊಡ್ಡ ದೊಡ್ಡ ಬ್ರ್ಯಾಂಡೆಡ್ ಸ್ವೀಟ್ ಅಂಗಡಿಗಳು ಕೂಡ ಇದ್ದಾವೆ. ಎಲ್ಲ ಹಾಲು ಕೆಡಿಸಿ ಮಾಡಿರ್ತಕ್ಕಂಥ, ಸುಮ್ಮನೆ ಏನೋ ಫಂಕ್ಷನಲ್ಲಿ ಒಂದು ಪೀಸ್ ತಿನ್ನೋಕ್ಕೆ ಇಟ್ಕೊಂಡ್ರೆ ಆಯ್ತಪ್ಪ, ಅದೇನು ದಿನ ಭಕ್ಷ್ಯಭೋಜಿಗಳ ಥರ ತಿಂದ್ಕೊಂಡ್ರೆ. ಸೊ ಈ ಸ್ವೀಟ್ಗಳು ತುಂಬ ಅನಾಹುತಕಾರಿಗಳು. ಇನ್ನೊಂದು ಯಾವ ರೀತಿ ಸ್ವೀಟ್ ತಿನ್ನಬಾರ್ದು ಅಂದರೆ, ಮೊದಲು ಎಣ್ಣೆಯಲ್ಲಿ ಕರೆದುಬಿಟ್ಟು ಆಮೇಲೆ ಪಾನಕದಲ್ಲಿ ಎತ್ತಕ್ಕಂತಹ ಸ್ವೀಟ್ಗಳಿದಾವಲ್ಲ. ಎಕ್ಸಾಂಪಲ್ ಜಹಾಂಗೀರ್ ಇರ್ಬೋದು, ಜಿಲೇಬಿ ಇರ್ಬೋದು, ಲಡ್ಡು ಇರ್ಬೋದು, ಆಮೇಲೆ ಏನೋ ದುಂಡಿಗೇನೋ ಮಾಡ್ತಿರಲ್ಲ, ಜಾಮೂನ್ ಇರ್ಬೋದು, ಈ ಥರದ್ದು ಮೊದಲು ಎಣ್ಣೆಯಲ್ಲಿ ಕರೆದುಬಿಡೋದು. ಅದರ ಬೇಯ ಪ್ರಕ್ರಿಯೆ ಮುಗಿದೋಯ್ತು ಆ ಆಹಾರದ್ದು, ಅದನ್ನು ಸ್ವೀಟಲ್ಲಿ ಎದ್ದೋದು. ಸೊ ಅಲ್ಲಿ ಸ್ವೀಟನ್ನು ಮತ್ತು ಆ ಪದಾರ್ಥದ ನಡುವೆ ಯಾವುದೇ ಕೆಮಿಕಲ್ ಎಕ್ಸ್ಚೇಂಜ್ ಆಗಲ್ಲ, ಅದು ಸಂಯೋಗ ಸಂಬಂಧ ಅಷ್ಟೇ. ಅದು ಅದನ್ನು ಹಿಡ್ಕೊಂಡಿದೆ ಅಂತ. ಪಾತ್ರೆ ಮತ್ತು ಹಾಲಿಗೆ ಸಂಬಂಧನೇ ಇಲ್ಲ, ಪಾತ್ರೆ ಕಾಯಿಸುತ್ತೆ ಅಷ್ಟೇ. ಪಾತ್ರೆ ಹಾಲು ಏನಾದ್ರು ಒಂದಾಗತ್ತೇನು? ಹಾಲು ನೀರು ಬೇಕಾದ್ರೆ ಒಂದಾಗತ್ತಪ್ಪ, ಪಾತ್ರೆ ಹಾಲು ಒಂದಾಗತ್ತಾ? ಹಾಗೆ ಇದೇನು ಪಾನಕ ಮತ್ತು ಹಾಕಿರ್ತಕ್ಕಂಥ ಗುಲಾಬ್ ಜಾಮೂನು ಏನು ಒಂದಾಗಕ್ಕೆ ಬರಲ್ಲ. ಅದು ಅಕ್ಕಿ ಮತ್ತು ನೀರು ಒಂದಾದ್ರೆ ಅನ್ನ ಆಗುತ್ತೆ. ಅಕ್ಕಿನೇ ಬೇರೆ ನೀರೇ ಬೇರೆ ಇದ್ದರೆ ಏನಾಗುತ್ತೆ? ಹಾಗೆ ಇಲ್ಲಿ ಕರೆದಾಯ್ತು, ಮುಗಿದೋಯ್ತು ಅದ್ರ ಕತೆ. ಅದು ತಗೊಂಡು ಇದರೊಳಗೆ ಎದ್ಬಿಟ್ಟು ಇದು ಎರಡೂ ರೀತಿಯಿಂದಲೂ ಡ್ಯಾಮೇಜ್. ಒಂದು ಪಾನಕ ಡ್ಯಾಮೇಜು, ಎರಡನೇದು ಈ ಕರೆದಿರೋಂಥ ಪದಾರ್ಥ ಡ್ಯಾಮೇಜು. ನಾವು ಸ್ವೀಟು ಅಂದರೆ ಇವು ಯಾವ ಸ್ವೀಟ್ ಅಲ್ಲ. ಸ್ವೀಟ್ ಅಂದರೆ ಏನಾಗಿದ್ರೆ, ಪಾಯಸ ಕೊಡಿ ಮನೆಯಲ್ಲಿ, ವಿವಿಧವಾಗಿ ಹೆಸರುಬೇಳೆ ಪಾಯಸ ಮಾಡಿ, ಶಾವಿಗೆ ಪಾಯಸ ಮಾಡಿ, ಇನ್ನೊಂದು ಬೇಳೆಗಳ ಪಾಯಸ ಮಾಡಿ, ಹೂರಣ ಮಾಡಿ, ಹುರುಳಿಯಿಂದ ಬೇಯಿಸ್ಬಿಟ್ಟು ಚೆನ್ನಾಗಿ ಹೂರಣ ಮಾಡಿ. ನಾನು ಪದೇ ಪದೇ ಉದ್ದಿನಬೇಳೆ ತಿನ್ನಬೇಡಿ ಅಂತ ಹೇಳ್ತಿರ್ತೀನಿ. ಉದ್ದಿನಬೇಳೆ ಬೇಯಿಸ್ಬಿಟ್ಟು ಅದಕ್ಕೆ ಸ್ವೀಟ್ ಹಾಕಿಬಿಟ್ಟು ಅದನ್ನು ಉಂಡೆ ಕಟ್ಕೊಡಿ ಮಗುಗೆ, ಇಲ್ಲ ಹೋಳಿಗೆ ಮಾಡಿ, ಒಬ್ಬಟ್ಟು ಅಂತಿರಲ್ಲ ಈ ಥರ. ಸೊ ಈ ಸ್ವೀಟ್ಗಳು ದಿನ ತಿನ್ನುವಂಥದ್ದು ಏನು ಅಗತ್ಯ ಇಲ್ಲ. ಈ ಸ್ವೀಟ್ಗಳನ್ನು ಕೊಡುವಂಥದ್ದು ಇಟ್ಕೋಬೋದು ಮನೆ. ಸೊ ಇದನ್ನು ಬಿಟ್ಟು ಬೇರೆ ಥರದ ಸ್ವೀಟ್ಗಳನ್ನು ನಾವು ಅಂಗಡಿಲಿ ತಂದು ಕೊಟ್ವಿ, ತಂದು ಕೊಟ್ವಿ, ಈ ಥರ ಸ್ವೀಟನ್ನು ಕೊಡ್ತಾ ಹೋದರೆ ಮಗು ಯಾವ ಕಾರಣಕ್ಕೂ ಶೀತದಿಂದ ಹೊರಗೆ ಬರೋದಕ್ಕೆ ಸಾಧ್ಯನೇ ಇಲ್ಲ. ಈ 3 ಕಾರಣಗಳೇ ಪದೇ ಪದೇ ಶೀತ ಬರಲಿಕ್ಕೆ, ಪದೇ ಪದೇ ಆ್ಯಂಟಿಬಯೋಟಿಕ್ ಹಾಕಿದರೂ ಹೋಗದೇ ಇರೋದಕ್ಕೆ ಕಾರಣ. ಈ 3ನ್ನು ನಿಲ್ಲಿಸಿ ಖಂಡಿತವಾಗಿಯೂ ಮಗುಗೆ ಸೆಲ್ಫ್ ಇಮ್ಯುನಿಟಿ ಇರ್ತದೆ, ತಂತಾನೇ ರಿಕವರಿ ಆಗ್ತದೆ. ಇನ್ನೊಂದು ಪ್ರಶ್ನೆ ಇತ್ತಲ್ಲ ಮದು ಸರ್, ಈಗ ಇಮ್ಯುನಿಟಿ ಮತ್ತೆ ಆಹಾರ ಪದ್ಧತಿ ಫಾಲೋ ಮಾಡೋದ್ರ ಜೊತೆಗೆ ಮನೆಯಲ್ಲಿ ಮನೆ ಮದ್ದು ತರ ಒಂದೆರಡು ದಿನಗಳಲ್ಲಿ ಶೀತ ನೆಗಡಿ ಒಂದೆರಡು ದಿನ ಹಾಕಿ, ನೀನು ಅರ್ಧ ದಿನ ಬೆಳಿಗ್ಗೆ ಕೊಟ್ಟರೆ ಸಂಜೆ ಕಮ್ಮಿ ಆಗುವಂತ ಕಡಿಮೆ ಮಾಡ್ಲಿಕ್ಕೆ ಏನ್ ಮಾಡಿ? ಆಯುರ್ವೇದ ಸ್ಲೋ, ಆಯುರ್ವೇದ ಪರ್ಮನೆಂಟು, ಆಯುರ್ವೇದ ಸೈಡ್ ಎಫೆಕ್ಟ್ ಇಲ್ಲ. ಈ 3 ಸುಳ್ಳುಗಳನ್ನ ಜನರು ತುಂಬ ಹಬ್ಬಿಸ್ಬಿಟ್ಟಿದ್ದಾರೆ. ಅದು ಸ್ಲೋನೂ ಅಲ್ಲ, ಅದು ಪರ್ಮನೆಂಟು ಅಲ್ಲ, ಅದಕ್ಕೆ ಸೈಡ್ ಎಫೆಕ್ಟ್ ಇಲ್ಲ ಅನ್ನೋಂಗೂ ಇಲ್ಲ, ಎಲ್ಲದೂ ಇದೆ. ಸ್ಲೋ ಅಲ್ಲ ಖಂಡಿತವಾಗ್ಲೂ. ಈಗ ತ್ರಿಕಟು ಅಂತ ಒಂದು ಚೂರ್ಣ ಬರ್ತದೆ, ತಂದು ಮನೇಲಿ ಇಟ್ಕೊಳ್ಳಿ, ಮಕ್ಕಳು ಯಾರು ಇದ್ದಾರೆ ಅವ್ರ ಮನೇಲಿ.
ಅದನ್ನು ಒಂದು 2 ಚಿಟಿಕೆ ಹಾಕಿ ಜೇನುತುಪ್ಪನೋ ಅಥವಾ ಬಿಸಿನೀರಿಗೂ ಹಾಕಿ ಹಿಂಗೆ ಕುಡಿಸಿದ್ರೆ ಆ ಎಳ್ತ ಬಂದಿರುತ್ತಲ್ಲ ಕೆಲವರಿಗೆ, ಕೆಮ್ಮು ಕಫ ಆದಮೇಲೆ ಈ ಅಸ್ತಮಾ ಥರ ಎಳ್ತ ಬಂದಿರುತ್ತೆ, 2-3 ನಿಮಿಷದಲ್ಲಿ ಕಮ್ಮಿ ಆಗಿರ್ತದೆ ಆ ಎಳ್ತ ಬರುವಂಥದ್ದು. ಇನ್ನೂ ಎದೆಯಲ್ಲಿ ಕಟ್ಕೊಂಡಿದ್ದ ಕಫ ಆ ಥರ ಇತ್ತು ಅಂತಂದರೆ ಸ್ವಲ್ಪ ಸಾಸಿವೆ ಎಣ್ಣೆಗೆ ಸ್ವಲ್ಪ ಉಪ್ಪನ್ನು ಹಾಕಿ ಮತ್ತು ಹಿಂಗನ್ನು ಹಾಕಿ ಅದನ್ನು ಬಿಸಿ ಮಾಡಿ ಕರಗಿಸ್ಬಿಟ್ಟು ಎದೆಗೆ ಬೆನ್ನಿಗೆ ಹಚ್ಚಿ ಮಗುಗೆ ಬಟ್ಟೆಯನ್ನು ಹಂಚ ಮೇಲೆ ಒತ್ತಿ ಹಿಂಗೆ ಮಗು ಎದೆಗೆ ಶಾಖ ಕೊಟ್ಟರೆ ಹಾರ್ಡ್ಲಿ 2-3 ನಿಮಿಷಕ್ಕೆ ಆ ಎಳ್ತ ನಿಂತು ಹೋಗ್ತದೆ. ಇದನ್ನು ಆ ಕಫ ಇಲ್ಲಿ ಕಟ್ಕೊಂಡಿರ್ತಕ್ಕಂಥ ಎದೆಯಲ್ಲಿ ಕಟ್ಕೊಂಡಿರ್ತಕ್ಕಂಥ ಕಫ ಸಾಮಾನ್ಯ ಮಧ್ಯರಾತ್ರಿ ಭಾಳ ಕಷ್ಟಪಟ್ಬಿಡ್ತೀರಿ ತಾಯಂದರು, ಮಕ್ಳಿಗೆ ಹಿಂಗೆಲ್ಲ ಆಗುತ್ತೆ ಅಂತ. ಈ ಥರ ಜಸ್ಟ್ ಎಣ್ಣೆನಿಗೆ ಸಾಸಿವೆ ಎಣ್ಣೆನೇ ಆಗಬೇಕು. ನಾನು ಕೊಬ್ಬರಿ ಎಣ್ಣೆ ಮಾಡ್ತೀನಿ, ಹರಳೆ ಎಣ್ಣೆ ಮಾಡ್ತೀನಿ, ಇಲ್ಲ, ಸಾಸಿವೆ ಎಣ್ಣೆ, ಅದು ಉಷ್ಣವೀರ್ಯ ತೈಲ, ಅದು ತೈಲ ಅದೇ ಇರಬೇಕು. ಮನೇಲಿ ಸಾಸಿವೆ ಎಣ್ಣೆ ಇಟ್ಕೊಳ್ಳಿ, ಹಿಂಗೆ ಹಾಕ್ಕೊಳ್ಳಿ, ಉಪ್ಪು ಹಾಕ್ಕೊಳ್ಳಿ, ಬಿಸಿ ಮಾಡ್ಕೊಳ್ಳಿ, ಎದೆಗೆ ಬೆನ್ನಿಗೆ ಹಚ್ಕೊಳ್ಳಿ, ಬಟ್ಟೆಯಿಂದ ಶಾಖ ಕೊಡಿ, ಹಾರ್ಡ್ಲಿ 2-3 ನಿಮಿಷಕ್ಕೆ ಕಮ್ಮಿ ಆಗುತ್ತೆ. ತ್ರಿಕಟ ಚೂರ್ಣ, ಸಣ್ಣ ಮಗಾದ್ರೆ 1 ಪಿಂಚು, ಸ್ವಲ್ಪ ದೊಡ್ಡ ಮಗಾದ್ರೆ 2 ಪಿಂಚು, ಇಲ್ಲಾಂದರೆ 3 ಪಿಂಚು ಹಾಕಿ ಅದು ಸ್ವಲ್ಪ ಬಿಸಿನೀರು ಹಿಂಗೆ ಕುಡಿಸಿ ಅದು ಹೊಟ್ಟೆಗೆ ಹೋಗಿ ಇನ್ನೂ ಮುಟ್ತೋ ಇಲ್ಲೋ ಇಲ್ಲಿ ಕಫ ಕಮ್ಮಿ ಆಗಿರ್ತದೆ. ಇದು ಬಿಟ್ಟರೆ ಬೆಳಿಗ್ಗೆ 5-5:15ಗೆ ಎದ್ದುಬಿಟ್ಟು ತುಳಸಿ ಎಲೆಗಳನ್ನ ಆವಾಗಲೇ ಕಲೆಕ್ಟ್ ಮಾಡಬೇಕು. ನೀವು ಫ್ರಿಜ್ಜಲ್ಲಿ ತಂದು ಇಟ್ಕೊಳ್ಳೋದಲ್ಲ ಆ ಕ್ಷಣಕ್ಕೆ, ಯಾಕಂದರೆ ಆವಾಗ ಸೆಲ್ ಮಲ್ಟಿಪ್ಲಿಕೇಶನ್ ಜಾಸ್ತಿ ಇರುವಂತಹ ಕಾಲ ಅದು. ಪ್ರಕೃತಿ ಜೀವಕೋಶಗಳನ್ನು ಡಬ್ಲಿಂಗ್ ಮಾಡ್ತಾ ಇರ್ತದೆ ಆ ಟೈಮಲ್ಲಿ. ಅದೇ ಟೈಮಲ್ಲಿ ಆ ಎಲೆಗಳನ್ನು ಕಲೆಕ್ಟ್ ಮಾಡ್ಕೋಬೇಕು. ಕಲೆಕ್ಟ್ ಮಾಡ್ಕೊಂಡು 1 ಚಮಚ ರಸ, ತುಳಸಿ ರಸವನ್ನು 1 ಚಮಚ ರಸಕ್ಕೆ ಸ್ವಲ್ಪ ಜೇನುತುಪ್ಪವನ್ನು ಹಾಕಿ ಅಥವಾ ಹಾಲನ್ನು ಹಾಕಿ, ತಣ್ಣನ ಹಾಲು, ಬಿಸಿ ಹಾಲಲ್ಲ, ತಣ್ಣನ ಹಾಲು ಅಥವಾ ಜೇನುತುಪ್ಪ ಯಾವುದನ್ನಾದ್ರೂ ಹಾಕಿ, 2 ಬೇಡ, ಇದನ್ನು ಹಾಕಿ ಕುಡಿಸಿದರೆ ಅವತ್ತೇ ಶೀತ ಇರಲ್ಲ. ಹಾಗೆ ಇನ್ನೂ ಇದ್ರ ಜೊತೆಗೆ ಶೀತದ ಜೊತೆಗೆ ಜ್ವರ ಏನಾರು ಬಂತು ಅಂದರೆ ತುಂಬೆ ಹೂವು ಸಿಗುತ್ತೆ, ನಿಮ್ಮ ಹತ್ರ ತುಂಬೆ ಎಲೆ ಸಿಗುತ್ತೆ. ಆ ತುಂಬೆ ಎಲೆ ಸಿಕ್ಕರೆ ಈ ತುಳಸಿ ಜೊತೆಗೆ ಇನ್ನೊಂದು 2 ಹನಿ, ಅದು ತುಂಬೆ ಭಾಳ ಜಾಸ್ತಿ ಹಾಕಬಾರ್ದು, ಅದಕ್ಕೆ 2 ಹನಿ ರಸವನ್ನು, ತುಳಸಿ ರಸಕ್ಕೆ 2 ಹನಿ ರಸವನ್ನು, ತುಂಬೆ ರಸವನ್ನು ಮಿಕ್ಸ್ ಮಾಡಿದರೆ ಅದು ಜ್ವರ ಕೂಡ ಕಡಿಮೆ ಆಗ್ತದೆ. ಸೊ ತುಂಬ ಫಾಸ್ಟಾಗಿ ಕಡಿಮೆ ಆಗುವಂಥದ್ದು. ಮತ್ತು ಇದು ಔಷಧಿಗಳನ್ನು ಹೇಳಿದ್ವಿ ಅಂತ ಅಂದ್ಕೊಳ್ಳಿ. ಇದಕ್ಕೆ ಕಡಿಮೆ ಆಗಬೇಕು ಅಂದರೆ ಈ ಆಹಾರ ಮಾಡಬೇಕು. ನಾನು ಈ ಕಡೆಯಿಂದ ಬೆಂಕಿ ಆರಿಸ್ತಾ ಇರ್ತೀನಿ ಔಷಧಿ ಕೊಟ್ಟು, ನೀವು ಈ ಕಡೆಯಿಂದ ಪೆಟ್ರೋಲ್ ಸುರಿತಾ ಇದ್ದರೆ ಆರತ್ತ ಬೆಂಕಿ? ಇಲ್ಲ, ನಾನು ಈಗ ಕೊಟ್ಬಿಟ್ಟು ನಾಳೆ ಮೊಸರು ಕೊಟ್ಬಿಡೋದು, ಶೀತ ಕಮ್ಮಿ ಆಯಿತು, ಮಧ್ಯಾಹ್ನಕ್ಕೆ ಮೊಸರು ಕೊಟ್ಬಿಡೋದು, ಮತ್ತೇನಾಗುತ್ತೆ? ಹಾಗಾಗಿ ಮೊಸರು, ಸ್ವೀಟು, ಬಾಳೆಹಣ್ಣು ವಿಷಯದಲ್ಲಿ ಸ್ಟ್ರಿಕ್ಟಾಗಿ ಇಟ್ಕೊಂಡು ಈ ಥರದ ಔಷಧಿಗಳನ್ನು ಕೊಟ್ಟರೆ ನೀವು ಯಾವತ್ತು ಶೀತ ಬಂದರೂ ಕೊಡಿ, ತಕ್ಷಣ ಕಡಿಮೆ ಆಗುತ್ತೆ. ಇವತ್ತು ಕೊಡಿ, ಬೆಳಿಗ್ಗೆ ಕೊಡಿ, ಮಧ್ಯಾಹ್ನ ಕೊಡಿ, ನಾಳೆಗೆ ಇರಲ್ಲ, ಮಗು ಆರೋಗ್ಯವಾಗಿರ್ತದೆ. ಇನ್ನೂ ಇಟ್ಕೋಬೇಕು ಅಂತಂದರೆ ಅಮೃತಾರಿಷ್ಟ ಅಂತ ಇರ್ತದೆ, ಎಲ್ರಿಗೂ ಗೊತ್ತಿರೋಂಥ ವಿಷಯ, ಅದನ್ನ ಇಟ್ಕೊಂಡಿರಿ. 5 ml ಬೆಳಿಗ್ಗೆ, ಮಧ್ಯಾಹ್ನ, ಸಂಜೆ ಕೊಟ್ಟರೆ 1 ಅಥವಾ 2ನೇ ದಿನ ಶೀತ ಟೋಟಲಿ ಇರಲ್ಲ. ಹಾಗಾಗಿ ಈ ಮಕ್ಕಳಿಗೆ ಇಮ್ಯುನಿಟಿ ಹೆಚ್ಚಾಗುವಂಥದ್ದನ್ನು ಮಾಡಬೇಕು, ಪದೇ ಬರದೇ ಇರುವಂಥ ನೋಡ್ಕೋಬೇಕು. ಆದರೆ ಕಡ್ಡಾಯ ನೆನಪಿರಲಿ, ಮಕ್ಕಳಿಗೆ ಕಫ ಇರಲೇಬೇಕು. ಅವ್ರು ಬೆಳೆಯೋದೇ ಕಫದಿಂದ, ಅದು ಆರೋಗ್ಯಯುತವಾದ ಕಫ ಇರಬೇಕು. ಜ್ವರ ಬರುವಂಥ ಕಫ, ಶೀತ ಬರುವಂಥ ಕಫ ಅಲ್ಲ. ಅದು ನಿಮಗೆ ಕಫ ಇದೆ ಅಂತ ಹೆಂಗೆ ಗೊತ್ತಾಗುತ್ತೆ ಅಂದರೆ, ಈ ಮೇಲ್ಭಾಗ ಬೆಚ್ಚಗಿರುತ್ತೆ, ಮಕ್ಕಳು ಹಣೆ ನೋಡಿ ಬಿಸಿ ಇರ್ತದೆ. ನನ್ನ ಮಗು ಯಾಕೋ ಜ್ವರ ಬಂದಿದೆ ಅಂತ ಅನಿಸ್ತಿರ್ತದೆ. ಮಕ್ಕಳಿಗೆ ಯಾವಾಗಲೂ ಅದು ಬೆಚ್ಚಗಿರ್ತದೆ. ಆ ಬೆಚ್ಚಗಿರೋದಕ್ಕೆ ರೀಸನ್ ಅಂದರೆ ಕಫ ಕರಗಿಸ್ತಾ ಇರ್ತದೆ. ಆ ಕರಗಿದ ಕಫದಿಂದನೇ ನಿಮ್ಮ ಮಗು 1 ಇಂಚು 1 ಸೆಂಟಿಮೀಟ್ರಲ್ಲಿ ಬೆಳೀತಾ ಇರೋದು. ಅದೇ ಮಜಲಾಗಿ ಕನ್ವರ್ಟ್ ಆಗ್ತಾ ಇರ್ತದೆ. ಹಾಗಾಗಿ ಕಫ ಮಕ್ಕಳಿಗೆ ಬೇಕೇ ಬೇಕು, ಆರೋಗ್ಯಕರವಾದ ಕಫ. ಈ ಶೀತ ಬರುವಂತಹ ಕಾಲ ಈಗ ನವಂಬರ್, ಡಿಸೆಂಬರ್, ಜನವರಿ, ಈ ಪದ್ಧತಿಗಳನ್ನು ಅನುಸರಿಸಿ ಆರೋಗ್ಯವಾಗಿ ನಿಮ್ಮ ಮಕ್ಕಳನ್ನು ನೋಡ್ಕೊಳ್ಳಿ ಅಂತ ಹೇಳ್ತಾ ಈ ಎಪಿಸೋಡನ್ನು ಮುಗಿಸೋಣ. ಧನ್ಯವಾದಗಳು. ಆರೋಗ್ಯ ಮಾಹಿತಿಯ ಇಂಥ ಮತ್ತಷ್ಟು ವಿಡಿಯೋಗಳಿಗಾಗಿ ವಿಶ್ವವಾಣಿ ಹೆಲ್ತ್ ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ.